ನಮ್ಮ ವಂಶದಲ್ಲಿ ಇದುವರೆಗೂ ಯಾರು ಹೆಣ್ಣುಮಕ್ಕಳ ಮೇಲೆ ಕೈ ಮಾಡಿಲ್ಲ ಮಾಡಿದ್ರೆ ಸತ್ತೋ ಬಿಡ್ತಾರೆ बुद्धि प्रयोजन इलाण्य इंथोर हिंती संकट पड़ो निम तेन नहीं संकट पड़ोद्री अर्थ है याकंद्रे रक्त संबंध आलो हुटी एलो बेड़ नहीं हाको मूर् गंटे तले संबंध कित्को बंद सर्ववू अवे आगे सर्वस्वानु निन्गोप्सी निन्गुन सन्नी इरुवे कच्चुत्रु फिले विलांत वदार ताड़ला अवले अप्पाई दो कम्प्यूटर काल दलु अरिशिना दारे के बेले देन तंद्रे अदे कारना कट्टो नल्ला पा कट्टुस को लोड़ याके अंदर अदे कवल कट्ट बिद्दिर ताड़े हेन्नो नोड़ु बेंकी इद्धागे अदरिंद वलेनु हच पोदु दीपानु हच पोदु स्वल्प हेच्चु कड़मे जीवनाने हत्तु उड़दोगुत्ते सोमण कब्बिणद पेट्टिगे बीग तेगेदु अदरल्लिरो कागद पत्र तगोंबन्नि नोडम्म गंड हेंडतिर संबंधद बग्गे ओब्ब इंग्लिश कवि हेळिदाने द रिलेशनशिप बिट्वीन हस्बेंड अंड वाइफ शुड बी लाइक फिश अंड वाटर इट शुड नॉट बी लाइक फिश अंड द फिशरमैन ಯಾವಾಗಲೂ ಚಿಕ್ಕ ವಯಸ್ಸಿನಲ್ಲಿ ಕೇಳಿದ ನೆನಪು ನೀ ಓದಿರೋಳು ಅಂತ ನಿಮಗೆ ಹೇಳ್ತಾ ಇದೀನಿ ಇದರಲ್ಲಿ ಏನಾದರೂ ಗ್ರಾಮರ್ ತಪ್ಪಿದ್ರೆ ಸ್ವಲ್ಪ ಸರಿ ಮಾಡ್ಕೋ ಅರ್ಧನೇ ತಪ್ಪಿದ್ರೆ ದಯವಿಟ್ಟು ಕ್ಷಮಿಸ್ಬಿಡು ಲಕ್ಷ್ಮಿ ಈ ಮನೆ ಜವಾಬ್ದಾರಿನ ಪೂರ್ತಿ ನಿನ್ನ ವಹಿಸ್ತಾ ಇದೀನಿ ನಮ್ಮ ಪೂರ್ವಿಕರ ಕಾಲದಿಂದ ನಮ್ಮ ಕಾಲದವರೆಗೂ ನಮ್ಮ ಗಾಸ್ತಿ ಎಲ್ಲೆಲ್ಲಿದೆ ಅಂತ ನಮಗೆ ಗೊತ್ತಿಲ್ಲ ಕಣ್ಣಿಗೆ ಕಾಣಿಸುವಷ್ಟು ಮಾತ್ರ ಪತ್ರ ಮಾಡಿಟ್ಟಿದ್ದಾರೆ ನೀನು ಎಲ್ಲಿ ಹೇಳ್ತೀಯೋ ನಾವು ಮೂರು ಜನಾನು ಅಲ್ಲಿ ಸೈನ್ ಮಾಡ್ಬಿಡ್ತೀವಿ ಆದರೆ ನಾನು ಬದುಕಿರೋವರೆಗೂ ನಮ್ಮ ಮೂರು ಜನನ್ನ ದೂರ ಮಾಡಬೇಡಮ್ಮ ಬ್ರಿಟಿಷರ ಕಾಲದಲ್ಲಿ ನಮ್ಮ ಮುತ್ತಾತನರು ಕಟ್ಟಿದ ಮನೆ ಇದು ಎಲ್ಲೂ ಒಂದು ಸಣ್ಣ ಬಿರುಕು ಬಿಟ್ಟಿಲ್ಲ ದಯವಿಟ್ಟು ನೀನು ಕೆಡು ಬಿಡಬೇಡಮ್ಮ ಚಿಕ್ಕಮ್ಮರೇ ಇವತ್ತು ನಾನು ಎರಡು ಅದ್ಭುತಗಳು ಕಂಡೆ ಒಂದು ನಮ್ಮ ಯಾವರ ಕಣ್ಣಲ್ಲಿ ನೀರು ಇನ್ನೊಂದು ಅವರ ಬಾಯಿಂದ ಇನ್ನೊಬ್ಬರ ಹತ್ರ ಕ್ಷಮೆ ಕೇಳಿದ್ದು ಸಂತೋಷ ಆಯ್ತ್ರವ ದೀಪೋ ದೀಪೋ ದೀಪಾ ಏನಾಯ್ತಮ್ಮ ದೀಪಾ ಸುಮನ ಅವರೇ ಏನಾಗಿದೆ ಸಂತೋಷ ಸುದ್ದಿ ಅಮ್ಮವರು ತಾಯಿ ಆಗ್ತಾ ಇದ್ದಾರೆ ಎಲ್ಲರೂ ಇಲ್ಲೇ ಇರಪ್ಪ ಯಾರು ಒಳಗಡೆ ಬರಬೇಡಿ ಡ್ಯಾಡಿ ಏನಮ್ಮ ಒಂದು ಫೋನ್ ಮಾಡೋದಕ್ಕಾಗೋದಿಲ್ಲ ನಮ್ಮ ಎಷ್ಟು ಸಲ ಮಾಡೋದು ಯಾವಾಗ ಮಾಡ್ಲಿ ಸ್ವಿಚ್ ಆಫ್ ಅಂತಾನೆ ಬರುತ್ತೆ ಅಡ್ ಬಿದ್ದೆ ದೇವರು ಅರೆ मंत्री साहेब्रु यावाग बंद ताने बंदे बनी कुत्कोळ्ळि तमगे नन्न मेले कोप इद्रे निम्म कालल्लिरो तेगेद नाल्कु बडेदुबिडि
ಆದ್ರೆ ಈ ತರ ಶಿಕ್ಷೆ ಮಾತ್ರ ಕೊಡಬೇಡಿ ದೇವ್ರು. ತಮ್ಮೆದುರಿಗೆ ನಾನು ಯಾವತ್ತಾದ್ರೂ ಕೂತಿದ್ದೀನ ದೇವ್ರು? ನೋ ನೋ, ಇಂಡಿವಿಜುವಲ್ ನೇಮ್ ಅಲ್ಲಿ ಸ್ಯಾಂಕ್ಷನ್ ಮಾಡೋದು ಕಷ್ಟ ರೀ. ನೀವು ಟ್ರಸ್ಟ್ ಫಾರ್ಮ್ ಮಾಡಿ ನೋಡೋಣ. ರಾವ್ ಮೆಡಿಕಲ್ ಸೀಟ್ ಸಿಗೋದು ಕಷ್ಟ, ನಾ ಟ್ರೈ ಮಾಡಿ ಕೊಡಿಸ್ತೀನಿ. ಏನೇ ನಿಂದು? ಅದೇ ಸರ್, ಡೌರಿ ಪ್ರಾಬ್ಲಮ್. ಕಾನ್ಸ್ಟೇಬಲ್ ಮಗಳಿಗೆ ಡೌರಿ ಪ್ರಾಬ್ಲಮ್? ನಾನು ನೋಡ್ತೀನಿ, ಸಂಜೆ ಒಳಗೆ ಇಲ್ಲಿ ಇರಬೇಕು. ನಮಸ್ಕಾರ ಸರ್. ಐ ಜಿ ಸಾಹೇಬ್ರಿಗೆ ನಮಸ್ಕಾರ. ಏನ್ ವಿಷಯ? ಪ್ರಮೋಷನ್ ಕೊಡ್ಸೋದಕ್ಕೆ ತುಂಬಾ ಥ್ಯಾಂಕ್ಸ್. ನಿಮ್ ಥ್ಯಾಂಕ್ಸ್ ತಗೊಂಡು ನಾನು ಏನ್ರಿ ಮಾಡ್ಲಿ? ಜನರಿಗೆ ಒಳ್ಳೆ ಸೇವೆ ಕೊಡಿ, ಅದೇ ದೊಡ್ಡ ಥ್ಯಾಂಕ್ಸ್ ಇದೆ. ಆಯ್ತು ಸರ್. ಏನ್ ಮಗಳೇ? ಡ್ಯಾಡಿ, ಇವತ್ತು ನಮ್ ಕಾಲೇಜ್ ಡೇ. ನನ್ನ ಫ್ರೆಂಡ್ಸ್ ಎಲ್ಲ ನಿಮ್ಮನ್ನ ಚೀಫ್ ಗೆಸ್ಟ್ ಆಗಿ ಇನ್ವೈಟ್ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದ್ದಾರೆ. ಪ್ಲೀಸ್ ಡ್ಯಾಡಿ. ನೋಡ್ ಮಗಳೇ, ನೂರಾರು ಜನ ನೊಂದಿರೋರು ಬಂದಿದ್ದಾರೆ, ಅವ್ರ ಕಷ್ಟ ಏನು ಅಂತ ನಾ ಕೇಳ್ಬೇಕಲ್ವಾ? ನೆಕ್ಸ್ಟ್ ಟೈಮ್ ನಿಮ್ ಫಂಕ್ಷನ್ ಖಂಡಿತ ಬರ್ತೀನಿ. ರೈಟ್ ಸಾರಿ ಅಮ್ಮ. ಏನ್ರಿ ನಿಮ್ ಪ್ರಾಬ್ಲಮ್? ಹೇಗೆ ನಡೀತಾ ಇದೆ ವ್ಯವಹಾರ ಎಲ್ಲ? ತಮ್ಮ ದಯೆಯಿಂದ ಎಲ್ಲ ಚೆನ್ನಾಗೇ ನಡೀತಾ ಇದೆ ದೇವರು. ನಮ್ಮ ದಯೆ ಅಂತ ಯಾಕಂತೀರಾ? ನಿಮ್ಮ ಶ್ರಮ ದೇವರ ಆಶೀರ್ವಾದ. ಇಲ್ಲ, ಆ ದೇವ್ರನ್ನ ಯಾರ್ ಕಂಡಿದ್ದಾರೆ ದೇವ್ರು? ನನ್ನ ಭಾಗಕ್ಕೆ ನಿಮ್ಮ ತಂದೆಯವರೇ ನಿಜವಾದ ದೇವ್ರು. ನಾನು ನನ್ನ ಮಕ್ಕಳು ಎಷ್ಟು ಜನ್ಮ ಎತ್ತಿದ್ರು ತೀರ್ಸಕ್ ಆಗದೇ ಇರೋಷ್ಟು ಋಣ ನನ್ನ ಮೇಲಿದೆ. ಇವತ್ತು ನಾನು ಹತ್ತಾರು ಕಾರ್ಗಳಲ್ಲಿ ಓಡಾಡ್ತಾ ಇದ್ದೀನಿ ಅಂತಂದ್ರೆ ಅದು ತಾವು ಹಾಕಿರೋ ಭಿಕ್ಷೆ. ನಮ್ಮ ಪಕ್ಷದ ಕಾರ್ಯಕರ್ತರ ಮಗಳು ಮದುವೆ ಹೊರಟಿದ್ದೆ, ಹಾಗೆ ದಾರಿಲಿ ತಮ್ಮನ್ನು ನೋಡ್ಕೊಂಡು ಹೋಗೋಣ ಅಂತ ಬಂದ್. ಮದುವೆ ಮಾಡ್ಕೊಟ್ ಮೇಲೆ ಮಗಳು ಹೇಗಿದ್ದಾಳೆ ಅಂತ ನೀವು ಒಂದ್ಸಲನು ನೋಡಕ್ ಬರ್ಲಿಲ್ಲ? ಮಗಳು ನೋಡಕ್ ಬಂದಿದ್ದೀರಾ ಅಲ್ವಾ? ಸತ್ಯವಾಗಿಯೂ ಇಲ್ಲ ದೇವ್ರು. ಮಗಳನ್ನ ಬಂದು ಹೇಗಿದ್ದಾಳೆ ಅಂತ ನೋಡೋದಕ್ಕೆ ನಾನೇನು ಸಾಧಾರಣವಾದ ವಂಶಕ್ಕ ನನ್ನ ಮಗಳನ್ನ ಕೊಟ್ಟಿದ್ದೀನಿ? 48 ಹಳ್ಳಿಗೆ ನೆರಳಾಗಿರೋ ಸಿಂಹಾದ್ರಿ ವಂಶಕ್ಕೆ ಕೊಟ್ಟಿದ್ದೀನಿ. ಇಲ್ಲಿ ಬಂದು ಮಗಳು ಹೇಗಿದ್ದಾಳೆ ಅಂತ ಕೇಳಿದ್ರೆ ಆ ದೇವ್ರು ಯಾವತ್ತೂ ನನ್ನನ್ನು ಮೆಚ್ಚೋದಿಲ್ಲ ದೇವ್ರು. ನಾನೇನು ಬರ್ತೀನಿ ದೇವ್ರು? ಮಗಳೇ ಬರ್ತೀನಮ್ಮ. ನಾನು ಕೋಟ್ಯಾಧೀಶ್ವರ ಪುಟ್ಟೇಗೌಡರು ಒಬ್ಳೆ ಮಗಳು. ಚಿಟ್ಕೆ ಹೊಡೆದ್ರೆ ನನ್ನ ಸುತ್ತ 100 ಜನ ಬಂದ್ ನಿಲ್ತಾರೆ. ನನ್ನನ್ನ ನೀರ್ ತಗೊಂಬ ಅಂತ ಹೇಳೋಕೆ ಎಷ್ಟು ಧೈರ್ಯ ನಿಮ್ಗೆ? ನಾನೇ ನಿಮ್ ಮನೆ ಕೆಲ್ಸ್ತೋಣ ಇಲ್ಲ ನಿಮ್ ತಮ್ಮನ? ನೀವು ಕೇಳಿದ ತಕ್ಷಣ ಓಡ್ ಬಂದ್ ಕೊಟ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಳಕ್ಕೆ. ವಯಸ್ಸಾದ್ರೆ ಸಾಂದು, ಯಾರ ಹತ್ರ ಹೇಗ್ ಮಾತಾಡ್ಬೇಕು ಅನ್ನೋ ವಿವೇಕನೂ ಇರ್ಬೇಕು. ಮೈಂಡ್ ಇಟ್. ಲಕ್ಷ್ಮಿ, ಲಕ್ಷ್ಮಿ, ನಿಮ್ಮನ್ ಸರಿಯಾಗಿ ಅರ್ಥ ಮಾಡ್ಕೊಳ್ದೆ ನಾನ್ ಕೇವಲವಾಗಿ ಮಾತಾಡ್ಬಿಟ್ಟೆ. ದೀಪಾ, ಏನಾಯ್ತು? ಏನಾಯ್ತಮ್ಮ? ಬಸರಿ ಹೆಂಗ್ಸು ಈ ಕಣ್ಣಲ್ಲಿ ನೀರ್ ಹಾಕ್ಬಾರ್ದು, ಕಣ್ಣೋರ್ಸ್ಕೋ. ನೀವೆಲ್ಲ ಎಷ್ಟು ಒಳ್ಳೆಯವರು. ಏನು ಮಾತಾಡಿಲ್ಲ, ನೀನು ಒಳ್ಳೆಯವಳು, ತುಂಬಾ ಒಳ್ಳೆಯವಳು. ನೋಡು, ನೀನು ನನ್ನ ಮಗಳಲ್ವಾ? ಟೀಚರ್, ಟೀಚರ್, ವಂಶದಲ್ಲಿ ಇದುವರೆಗೂ ಯಾರು ಹೆಣ್ಮಕ್ಳ ಮೇಲೆ ಕೈ ಮಾಡಿಲ್ಲ, ಮಾಡಿದ್ರೆ ಸತ್ತೋಗ್ಬಿಡ್ತಾರೆ. ಬರ್ವಾದೇಗ ಊರ್ ಬಿಟ್ಟೋದ್ರೆ ಸರಿ, ಇಲ್ಲಾಂದ್ರೆ ಪರ್ಕೆ ತಕೊಂಡು ಹೊಡೆದು ಸಾಯಿಸ್ಬಿಡ್ತೀನಿ. ಯಜಮಾ,
ಏನ್ ಬಂತ ಅಣ್ಣಕಂಬಿಟ್ಲು ಅಯ್ಯ ಅದೇನ್ ಬಂದಿತ್ತು ಬರಬಾರ್ದ ಇರೋದ ಆಗ ದಾಗೋಯ್ತು ಇವಳಿಗೂ ಯಾರೂ ಇಲ್ಲ ತಗೊಂಡೋಗ್ ಮಣ್ ಮಾಡೋಣ ಇಂತ ಅಣ್ಣನ ಸುಡ್ಬೇಕಿಲ್ಲ ಮಣ್ ಮಾಡಬಾರ್ದು ನಿಮ್ ತಮ್ಮ ಟೀಚರ್ ಅವನ್ ಮಡಿಕೊಂಡವನೇ ಅಂತ ಬಂದ್ ನಾನ್ ನಿಮ್ಗೆ ಹೇಳ್ದಾಗ ನನ್ ಕೆನೆಗೆ ಹೊಡೆದ್ರಿ ಅವಳೆ ಊರವ್ರ ಮುಂದೆ ಬಾಯಿ ಬಡ್ಕೊಂಡು ಅವನ್ ನನ್ ಕೆಡಿಸ್ತಾ ಅಂತ ಹೇಳ್ದಾಗ ಜನ ನನ್ ಕೆನೆಗೆ ಹೊಡೆದ್ರು ಅವಳು ನ್ಯಾಯ ಸಿಗದೆ ನೇಣ ಹಾಕೊಂಡು ಅವಳೆ ಊರಲ್ಲೆಲ್ಲ ಉಳದ ಸುಡದ ಅಂತ ಮಾತಾಡ್ಕೊತಿದ್ದಾರೆ ಸತ್ಯನ ಊತಿದ್ದಾಗ್ಲಿ ಸುಟ್ಟಿದ್ದಾಗ್ಲಿ ಇದುವರೆಗೂ ನಿಮ್ ವಂಶದಲ್ಲಿ ಉದಾಹರಣೆನೇ ಇಲ್ಲ ನೀವು ಹಿಂಗ್ ಏನು ಮಾತಾಡದೆ ಸುಮ್ಮನೆ ನಿಂತ್ಕೊಂಡಿದ್ರೆ ಹೆಂಗೆ ಏನಾದ್ರೂ ಮಾತಾಡಿ ಜನಕ್ಕೆ ಸ್ವಲ್ಪ ನೆಮ್ಮದಿ ಸಿಗ್ಲಿ ಇದ್ರಲ್ಲಿ ಹೇಳೋದಕ್ಕೇನಿದೆ ನಾಳೆನೇ ಪಂಚಾಯಿತಿ